ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ಹೊಸ ವರ್ಷದಲ್ಲಿ ಈ ಕೊರೋನಾ ಮಹಾಮಾರಿ ಎಂಬ ಈ ಮಹಾಮಾರಿಯು ತೊಲಗಿ ಸಕಲ ನಾಡಿನ ಜನತೆಗೆ ಸಕಲ ಸುಖ ಸಮೃದ್ಧಿಗಳನ್ನು ದಯಪಾಲಿಸಲಿ ಎಂದು ನಮ್ಮ ಪರಂಪೂಜ್ಯ ಶ್ರೀ ತೋಂಟದ ಶ್ರೀ ಸಿದ್ಧಲಿಂಗ ಮಹಾಶಿವಯೋಗಿಗಳಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಈ ನಾಡಿನ ಜನತೆಗೆ ಸುಪ್ರಸಿದ್ಧವಾದ ನ್ಯೂಸ್ ವಾಹಿನಿಯಾದ ಸಂಪೂರ್ಣ ವಾಹಿನಿಗೆ ಸಮಸ್ತ ಶ್ರೀ ಶುಭ ಹಾರೈಕೆಗಳೊಂದಿಗೆ ಆಶೀರ್ವಾದಗಳನ್ನು ನೀಡುತ್ತಾ ಈ ಸಂಪೂರ್ಣ ವಾಹಿನಿಯು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರಾಷ್ಟ್ರವ್ಯಾಪಿ ಹೆಸರುಗಳಿಸಲಿ ಎಂದು ನಮ್ಮ ಮಠದಿಂದ ಮತ್ತು ಎಲ್ಲ ಶರಣ ಪರಂಪರೆಯ ಗುರು ಬಸವಾದಿ ಶರಣರ ಅನುಗ್ರಹವು ಈ ಸಂಪೂರ್ಣ ವಾಹಿನಿಯ ಮೇಲೆ ಇರಲಿ ಎಂದು ಶುಭ ಹಾರೈಕೆಗಳನ್ನು ತಲುಪಿಸುತ್ತಿದ್ದೇವೆ. ಶುಭಂ ಭೂಯಾತ್. ನಮಸ್ತೆ ವೀಕ್ಷಕರೇ, ಇವತ್ತಿನ ಸಂಪೂರ್ಣ ನ್ಯೂಸ್ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ನಮ್ಮೊಟ್ಟಿಗೆ ಶ್ರೀ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಪರಮ ಪೂಜ್ಯರಾದ ಸದ್ಗುರು ಶ್ರೀ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಇದ್ದಾರೆ. ಬನ್ನಿ, ಅವರನ್ನ ಮಾತನಾಡಿಸೋಣ. ಗುರುಗಳೇ ನಮಸ್ತೆ, ಶರಣ ಶರಣಾರ್ಥಿ, ಸ್ವಾಗತ. ಸುಸ್ವಾಗತಂ. ಶರಣ ಶರಣಾರ್ಥಿಗಳು, ಸಮಸ್ತ ಸಂಪೂರ್ಣ ನ್ಯೂಸ್ ವಾಹಿನಿಯ ಎಲ್ಲ ಚಂದಾದಾರಿಗೂ ಮತ್ತು ಸಮಸ್ತ ನಾಡಿನ ಭಕ್ತರೊಂದಕ್ಕೆ ಶರಣ ಶರಣಾರ್ಥಿಗಳು. ಗುರುಗಳೇ, ನಿಮ್ಮ ಮೂಲ ಪೀಠ ಮತ್ತು ನಿಮ್ಮ ಪರಂಪರೆ ಎಲ್ಲಿಂದ ಹೇಗೆ ಬಂತು ಅದರ ಬಗ್ಗೆ ವಿವರ ಕೊಡಿ ಗುರುಗಳೇ. ಸಮಸ್ತ ನಾಡಿನ ಸಂಪೂರ್ಣ ನ್ಯೂಸ್ ವಾಹಿನಿ ಎಲ್ಲ ವೀಕ್ಷಕ ಬಂಧುಗಳಿಗೂ ಮತ್ತು ನಮ್ಮ ತೋಂಟದ ಶ್ರೀ ಸಿದ್ಧಲಿಂಗೇಶ್ವರ ಭಕ್ತರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ನಮ್ಮ ಪೂರ್ವ ಇತಿಹಾಸ ಬರೋದು ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರ ಚರಿತ್ರೆಯಿಂದ. ಅವರು ಮಲಯಾಳವನ್ನು ಆಗಿನ ಕಾಲದ ಈಗಿನ ಕಾಲದ ಕೇರಳವನ್ನು ಅವರು ಪ್ರವೇಶವನ್ನು ಮಾಡ್ತಾರೆ. ಯಾಕಂದರೆ ಅವರು ನಿರಂಜನ ಗಣಾಧೀಶ್ವರರು ಮೂರ್ತಿ, ವಿರಕ್ತ ಪರಂಪರೆಯಲ್ಲಿರೋರು ಮೂರ್ತಿ. ಸದಾ ಸಂಚಾರವನ್ನು ಮಾಡುತ್ತಾ ಶಿವ ಪರಂಪರೆಯನ್ನು, ಶಿವ ಧರ್ಮವನ್ನು ಎಲ್ಲ ಕಡೆಯೂ ಸುಭಿಕ್ಷವಾಗಿ ಮಾಡಬೇಕು ಮತ್ತು ಧರ್ಮದ ಜೊತೆಗೆ ಸಮಾಜವನ್ನು ಸುಸ್ಥಿತಿಯಲ್ಲಿ ಇಡೋದು ಶ್ರೀ ಸಿದ್ಧಲಿಂಗೇಶ್ವರಾಗಿ ಸಕಲ ಶರಣರ ಕರ್ತವ್ಯ. ಹೀಗೆ ಅವರು ಕೇರಳ ನಾಡಿನ ಸಂಚಾರ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಶಂಕರನಾರಾಯಣ ನಂಬೂದರಿಗಳು ಅಂತಂದು ಮಹಾ ಋಷಿವರಣ್ಯರು, ಮಹಾ ಅನುಷ್ಠಾನ ಶಿವಯೋಗಿಗಳು. ಅವರು ವೈದಿಕ ಪರಂಪರೆ ಅಂದರೆ ಸನಾತನ ಪರಂಪರೆಯನ್ನು ಮೆಚ್ಚೋರು. ಆದರೆ ಅವರು ಶರಣರ ಪದ್ಧತಿಗೆ ಅವರು ವಿರೋಧ ಇರುತ್ತೆ ಅನೇಕ ಈ ಪರಂಪರೆಯಲ್ಲಿ. ಆಗ ತೋಂಟದ ಸಿದ್ಧಲಿಂಗೇಶ್ವರರು ಕೇರಳವನ್ನು ಪ್ರವೇಶವನ್ನು ಸಿದ್ಧಲಿಂಗೇಶ್ವರರು ತಲುಪುತ್ತಾರೆ. ತಲುಪಿದಾಗ ಸಿದ್ಧಲಿಂಗೇಶ್ವರರು ಸಾಮಾಜಿಕವಾಗಿ ಸಮಾಜವನ್ನು ಸುಸ್ಥಿತಿಯಲ್ಲಿಡಲು ಅನೇಕ ಧರ್ಮ ಪ್ರಚಾರಗಳನ್ನು ಮಾಡುತ್ತಾ ಅನೇಕ ಜಾತಿ ನಿರ್ಮೂಲನೆಯನ್ನು ಮಾಡ್ತಾರೆ. ಈ ಮಾಡಿದಾಗ ಕೇರಳದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಕೀರ್ತಿ ಎಲ್ಲ ಕಡೆಯೂ ಪಸರಿಸ್ತಾ ಹೋಗುತ್ತೆ. ಈ ಪಸರಿಸ್ತಾ ಹೋದಂಗೆ ಅಲ್ಲಿನ ವೈದಿಕ ಪರಂಪರೆಯಲ್ಲಿ ಅನೇಕ ಜಿಗುಪ್ಸೆಗಳು, ಅನೇಕರಿಗೆ ಅಸೂಯೆ ಉಂಟಾಗುತ್ತೆ. ಏಕಂತಂದರೆ ಇದು ಧರ್ಮಕ್ಕೆ ಚ್ಯುತಿ ಬರುತ್ತೆ. ಸಿದ್ಧಲಿಂಗೇಶ್ವರರು ಈ ಧರ್ಮವನ್ನು ಒಡಿತಾ ಇದ್ದಾರೆ ಅಂತಂದು ಒಂದು ಇದನ್ನು ಮಾಡಿ ಆಗಿನ ಶಂಕರನಾರಾಯಣ ನಂಬೂದರಿಗಳು ಅನೇಕ ವೈದಿಕ ಪರಂಪರೆಯಲ್ಲಿರುವ ಅನೇಕ ಅಥರ್ವಣ ಭದ್ರಕಾಳಿಯ ಪ್ರಯೋಗಗಳನ್ನು ಸಿದ್ಧಲಿಂಗೇಶ್ವರರ ಮೇಲೆ ಮಾಡ್ತಾ ಹೋಗ್ತಾರೆ. ಆದರೆ ಸಾಕ್ಷಾತ್ ಪರಶಿವನ ಅವತಾರಿಗಳಾದ ಶ್ರೀ ಸಿದ್ಧಲಿಂಗೇಶ್ವರರಿಗೆ ಆ ಯಾವ ಕ್ಷುದ್ರ ಪ್ರಯೋಗಗಳೂ ಸಹಿತನೂ ಯಾವುದೇ ಅಪಾಯವನ್ನು ಉಂಟು ಮಾಡುವುದಿಲ್ಲ. ಬದಲಾಗಿ ಆ ಕ್ಷುದ್ರ ದೇವತೆಗಳೆಲ್ಲರೂ ಸೇರಿ ಶ್ರೀ ಸಿದ್ಧಲಿಂಗೇಶ್ವರರ ಪಾದಕ್ಕೆ ಶರಣು ಶರಣ ಅಂತ ಆಗ ಶಂಕರನಾರಾಯಣ ನಂಬೂದರಿ ಮಹರ್ಷಿಗಳು, ಬ್ರಹ್ಮರ್ಷಿಗಳು ಯೋಚನೆ ಮಾಡ್ತಾರೆ, ಏನಿದು ಇಂಥ ಸ್ಥಿತಿ ಆಗಿದೆ ಅಂದಾಗ ಆಗ ಕ್ಷುದ್ರ ದೇವತೆಗಳು ಕರೆಸಿರುವ ಆ ಅಥರ್ವಣ ಭದ್ರಕಾಳಿಯು ಹೇಳ್ತಾಳೆ, ಸಾಕ್ಷಾತ್ ಶ್ರೀ ಸಿದ್ಧಲಿಂಗೇಶ್ವರರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶಿವನ ಅಪರಾವತಾರಿಗಳು. ಹೀಗಾಗಿ ಭೂಲೋಕದಲ್ಲಿ ಬಂದ ಭಗವಂತ ಅಂದರೆ ಸಮಾಜವನ್ನು ಈ ಕಲಿಯುಗದಲ್ಲಿ ಕಲಿಯ ಬಾಧೆಯನ್ನು ನಿವಾರಿಸಿ ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಕೊಡುವ ಕಾಮಧೇನು ಕಲ್ಪತರು, ಮಹಾಗುರುವರಣ್ಯರು. ಹಿಂಗಾಗಿ ಅಂದಾಗ ಆಗ ಶ್ರೀ ಶಂಕರನಾರಾಯಣ ಮಹರ್ಷಿಗಳು ಅವರ ಪಾದಕ್ಕೆ ಶರಣಾಗ್ತಾರೆ. ನಂತರ ದಂಪತಿಗಳೆಲ್ಲರೂ ಸೇರಿ ಶ್ರೀ ಸಿದ್ಧಲಿಂಗೇಶ್ವರರಿಗೆ ಶರಣಾಗಿ ಶರಣ ಧರ್ಮವನ್ನು ಏಕೈಕ ಪ್ರಥಮವಾಗಿ ಕೇರಳದಲ್ಲಿ ಸ್ವೀಕರಿಸಿದ ಮಹಾ ಯೋಗಿಗಳು ಶ್ರೀ ಶಂಕರನಾರಾಯಣ ಬ್ರಹ್ಮರ್ಷಿಗಳು. ಇವರ ಮೂಲಕನೇ ನಮ್ಮ ಮಠ ಮುಂದುವರಿತಾ ಹೋಗುತ್ತೆ. ಗುರುಗಳೇ, ಹರಿಹರದತ್ರ ಎಲ್ಲಿದೆ, ಯಾವ ಸ್ಥಳದಲ್ಲಿದೆ ಮಠ, ನಿಮ್ಮ ಮಠ? ದಕ್ಷಿಣ ಕಾಶಿ ಅಂತಂದು ಪ್ರಸಿದ್ಧವಾದ
ಹರಿಹರ ಸುಕ್ಷೇತ್ರ ಹೊರತು ಏಕೈಕ ನಮ್ಮ ಭರತ ಭೂಮಿನಲ್ಲಿ ಹರಿ ಮತ್ತು ಹರ ಸೇರಿ ಹೊರತು ಇಡೀ ದಕ್ಷಿಣ ಕಾಶಿಯಾಗಿ ನೆಲ ನಿಂತಿರುವ ತುಂಗಭದ್ರಾ ಕ್ಷೇತ್ರದ ಸಮೀಪದಲ್ಲಿ ನಂತು ನಂತರ ಮಹಾ ಶಿವಶರಣರು ಮಹಾಶಿವಯೋಗಿಗಳು ಅನೇಕ ಭಕ್ತರ ದುಷ್ಟಪೀಡೆಗಳನ್ನು ಕಳೆಯುವ ಶ್ರೀ ಉಕ್ಕಡಗಾತ್ರಿಯ ಕರಿಬಸವೇಶ್ವರರು ಸದಾ ಹೊರತು ನೆಲೆಸಿರುವ ಶ್ರೀ ಕರಿಬಸವೇಶ್ವರರ ಮುಂದಿನ ಪೂರ್ವ ಭಾಗಕ್ಕೆ ಶ್ರೀ ನಂದಿತಾವರೆ ಎಂಬ ಗ್ರಾಮದಲ್ಲಿ ನಮ್ಮ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠವನ್ನು ನಾವು ಸ್ಥಾಪನೆಯನ್ನು ಮಾಡಿದ್ದೀವಿ. ಗುರುಗಳೇ, ನಿಮ್ಮ ಮಠ ಈಗ ಎಲ್ಲಿದೆ? ಸಮಸ್ತ ನಾಡಿನ ವೀಕ್ಷಕರೇ, ಇದು ಏನಾಯಿತು ಅಂತಂದರೆ ಮೂಲವಾಗಿ ಕೇರಳದಲ್ಲಿ ಪ್ರಾರಂಭ ಆಗಿದ್ದು ಶ್ರೀ ಸಿದ್ಧಲಿಂಗೇಶ್ವರರು ಅನುಗ್ರಹ ಮಾಡ್ತಾರೆ. ನಂತರ ಬ್ರಹ್ಮರ್ಷಿಗಳಾದ ಶಂಕರನಾರಾಯಣ ಋಷಿಗಳು ಆ ಮುಂದುವರಿಸ್ಕೊಳ್ತಾ ಹೋಗ್ತಾರೆ. ಕಾಲಾನಂತರದಲ್ಲಿ ನೀವು ಇತಿಹಾಸವನ್ನು ಕಂಡಂಗೆ ಈ ಬ್ರಿಟಿಷರ ದಬ್ಬಾಳಿಕೆಯು ನಮ್ಮ ಭಾರತದಲ್ಲಿ ನಡೆಯಿತು. ಆ ನಡೆದಾಗ ನಮ್ಮ ವೀರಶೈವ ಪರಂಪರೆಗೆ ಕೇರಳ ನಾಡಿನಲ್ಲಿ ಸುರಕ್ಷಿತ ಇಲ್ಲದಂಗಾಯಿತು. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಹಿಂದಿನ ಗುರುಗಳು ಮೂಲತಃ ಈ ಕರ್ನಾಟಕದಲ್ಲಿ ಬಂದು ನೆಲೆಸಿದರು. ನಂತರ ಈಗ ಸದ್ಯದಲ್ಲಿ ತುಂಗಭದ್ರಾ ತೀರದಲ್ಲಿರುವ ಪುಣ್ಯಕ್ಷೇತ್ರವಾದ ಹರಿಹರದ ಸಮೀಪದಲ್ಲಿ ಮೂಲತಃ ಒಂದು ಜಾಗೃತ ಕ್ಷೇತ್ರವನ್ನು ಮಾಡಿ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ನಾವುಗಳು ಮುಂದುವರಿಸ್ತಾ ಹೋಗ್ತಿರ್ತೀವಿ. ನಂತರ ಈ ಮೂಲ ಪರಂಪರೆಯಲ್ಲಿ ನಾವು ಈಗಿನ ಸದ್ಯದ ಪೀಠಾಧಿಪತಿಗಳು 18ನೇ ಪೀಠಾಧಿಪತಿಗಳಾಗಿರ್ತೀವಿ. ಗುರುಗಳೇ, ಮಠದ ಸದುದ್ದೇಶಗಳೇನು? ನಮಸ್ತೆ. ಒಂದು ಮಠದ ಉದ್ದೇಶ, ನಮ್ಮ ಈ ಶರಣ ಪರಂಪರೆಯ ಎಲ್ಲ ಮಠದ ಉದ್ದೇಶಗಳು, ಒಂದು ಸಾಮಾಜಿಕವಾಗಿ ಬದಲಾವಣೆಯನ್ನು ತರೋದು, ಇನ್ನೊಂದು ಜ್ಞಾನ ಪ್ರಸಾರ ಮಾಡೋದು, ಇನ್ನೊಂದು ಅನ್ನದಾತರಿಗೆ ನೆರವಾಗೋದು. ಯಾರು ನನ್ನ ಗುರುಗಳು ಶ್ರೀ ಷಟ್ಸ್ಥಲ ಬ್ರಹ್ಮಿ ಲಿಂಗೈಕ್ಯ ಚನ್ನಬಸವ ಶಿವಾಚಾರ್ಯ ಸ್ವಾಮಿಗಳು ನಮಗೊಂದು ಇದನ್ನು ಮಾಡಿದ್ದಾರೆ ಹೊರತು, ನಮಗೆ ದೀಕ್ಷೆಯನ್ನು ಕೊಡಬೇಕಾದ್ರೆ ಒಂದು ಹೇಳಿದರೆ ಹೊರತು, ಯಾರು ಹಸಿವಿನಿಂದ, ಯಾರು ಹೊರತು ಜ್ಞಾನದಿಂದ, ಯಾರು ಆಶ್ರಯನ್ನು ಕೋಡಿ ಬರ್ತಾರೋ ಅದನ್ನು ನೀನು ಮುಂದುವರಿಸ್ಕೊಂಡು ಹೋಗಬೇಕು. ನಾವುಗಳು ಹೊರ್ತಿ ಮುಂದುವರಿಸ್ಕೊಂಡು ಹೋದಂಗೆ ಸದಾ ಮುಂದುವರಿಸ್ಕೊಂಡು ಹೋಗು. ನಿನ್ನೆಲ್ಲರಿಗೂ ಹೊರ್ತಿ ಮೂಲತಃ ಶ್ರೀ ಸಿದ್ಧಲಿಂಗೇಶ್ವರ ಅನುಗ್ರಹ ನಿನಗಿದೆ ಅಂತಂದು ಹೊರ್ತಿ. ಅವರು ಅಂದು ದಿನ ಅನುಗ್ರಹ ಮಾಡಿದ್ದು ಇವತ್ತಿಗೂ ಸಹ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಠದಲ್ಲಿ ಮೂಲತಃ ಈಗ 45 ಜನ ಅನಾಥ ಮಕ್ಕಳು ಹೊರ್ತಿ ಉಚಿತವಾಗಿ ಶಿಕ್ಷಣವನ್ನು, ಅದು ಇಂಗ್ಲೀಷ್ನ ಶಿಕ್ಷಣವನ್ನು ಹೊರ್ತಿ ಕಲಿತಾ ಇದ್ದಾರೆ. ನಂತರ 15 ಜನ ಹೊರ್ತಿ ವೃದ್ಧಾಶ್ರಮಗಳು ನಡೀತಾ ಇದ್ದಾವೆ. ಹೀಗೆ ಅನೇಕ ಸ್ಕೂಲ್ ಮತ್ತು ಶಾಲಾ ಕಾಲೇಜುಗಳನ್ನ ಹೊರ್ತಿ ನಾವು ನಡೆಸ್ತಾ ಇದ್ದೀವಿ. ಅನೇಕವಾಗಿ ಸಾಮಾಜಿಕವಾಗಿ ಮತ್ತು ಕ್ರಾಂತಿಕಾರಿಯಾಗಿ ಅನೇಕ ಮಹಿಳೆಯರಿಗೆ, ವಿಧವಾ ಸ್ತ್ರೀಯರಿಂದ ಹಿಡಿದು ಎಲ್ಲರಿಗೂ ಮಠದಿಂದ ಏನಾದರೂ ಒಂದು ಅವರಿಗೆ ಉದ್ಯೋಗ ದೊರಕಬೇಕು. ಯಾಕಂತಂದರೆ ನಾನು ಇವತ್ತಿನ ದಿನ ಊಟ ಕೊಟ್ಟಿದ್ದು ಅವ್ರಿಗೆ ಇವತ್ತಿನ ದಿನ ಇದಾಗ್ಬೋದು, ಆದರೆ ನನ್ನ ಗುರುಗಳು ಹೊರ್ತಿ. ನಂತರ ನಮ್ಮ ಮೂಲತಃ ಗುರುಗಳ ಸಿದ್ಧಲಿಂಗೇಶ್ವರ ಅನುಗ್ರಹ ಕೊಟ್ಟರೆ ಅದು ನಿರಂತರವಾಗಿರಬೇಕು. ಆಗ ಒಂದು ಕಾರಣಕ್ಕೋಸ್ಕರನೇ ಅವ್ರಿಗೂ ಸಹ ವೃತ್ತಿಪರ ಕೋರ್ಸ್ಗಳನ್ನು ಹೊರ್ತಿ. ಈಗ ಯಾವುದೇ ಒಂದು ಅನಾಥ ಮಕ್ಕಳಿದ್ರೂ ಅವರಿಗೆ ITI ಡಿಪ್ಲೊಮೊ ಹೀಗೆ ಮಾಡಿ ನಂತರ ಅವರಿಗೊಂದು ಜೀವನವನ್ನು ಕಲ್ಪಿಸಿಕೊಡಬೇಕು. ಆ ಕಲ್ಪಿಸಿಕೊಡೋದ್ರೊಳಗೆ ನಮ್ಮ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠವು ಉನ್ನತವಾಗಿದೆ. ಆಲ್ರೆಡಿ ನಮ್ಮ ಈ ಇದರೊಳಗೆ ಕಲಿತ ಅನೇಕ ವೃತ್ತಿಪರವಾಗಿ ವೈದ್ಯರೂ ಸಹ ಸೇವೆಯನ್ನು ಕೊರ್ತಿ ಈ ನಾಡಿನಲ್ಲಿ ಸೇವೆಯನ್ನು ಸಹ ಮಾಡ್ತಾ ಇದ್ದಾರೆ. ಅದೊಂದು ಹೆಮ್ಮೆ ನಮಗಿದೆ ಹೊರ್ತಿ. ಇದೆಲ್ಲವನ್ನು ಮೂಲತವಾಗಿ ದೃಶ್ಯವಾಗಿ ಅದೃಶ್ಯವಾಗಿ ನಮಗೆ ಪರೋಪಕಾರವಾಗಿ ಶಕ್ತಿಯನ್ನು ತುಂಬುತ್ತಾ ಶ್ರೀ ತೋಂಟದ ಸಿದ್ಧಲಿಂಗೇಶ್ವರರು ಸಮಸ್ತ ನಾಡಿನ ಭಕ್ತರೊಂದವೇ ನಮ್ಮ ಈ ಎಲ್ಲ ಮಠವನ್ನು ಮುಂದುವರಿಸ್ಕೊಳ್ಳೋಕ್ಕೆ ಶಕ್ತಿ ಯಾರಪ್ಪ ಅಂತಂದರೆ ಈ ಎಲ್ಲ ನಾಡಿನ ಜನತೆ ಮತ್ತು ಈ ಭಕ್ತರೊಂದವೇ ನಮ್ಮೆಲ್ಲರ ಆಸ್ತಿ. ಆ ಮಠದ ಆಸ್ತಿ ಏನಂತಂದರೆ ಈಗ ನೋಡ್ತಾರೆ ಸಂಪೂರ್ಣ ನ್ಯೂಸಿನ ಎಲ್ಲ ವೀಕ್ಷಕ ಬಂಧುಗಳೇ, ನೀವುಗಳೇ ನಮ್ಮ ಮಠದ ಆಸ್ತಿ. ಗುರುಗಳೇ, ಈ ಇಯರ್ ಎಲ್ಲ ಫುಲ್ ಕರೋನಾ ಎಂಬ ಹೆಮ್ಮಾರಿ ನಮಗೆ ಜನಕ್ಕೆಲ್ಲ ತೊಂದರೆ ಆಗಿತ್ತು, ರಾಜ್ಯ ದೇಶಕ್ಕೆಲ್ಲ. ಈ ನೆಕ್ಸ್ಟ್ ಇಯರ್ಗೆ ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀರಿ? ಈ ಕೊರೋನಾ ಒಂದು ರೀತಿಯಿಂದ ಹೇಳಬೇಕಂತಂದರೆ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ನಷ್ಟ ಮಾಡಿರಬಹುದು. ಆದರೆ ಒಂದು ಉದ್ದೇಶದಿಂದ ನಾವು ನೋಡಿದಾಗ ಈ ಕೊರೋನಾ ಒಂದು ಪಾಠವನ್ನೇ ನಮಗೆ ಕಲಿಸಿ ಹೋಗಿದೆ. ಎಲ್ಲಿ ಅಮೇರಿಕಾ, ರಷ್ಯಾ ಹೀಗೆ ದೂರ ಊರಿನಲ್ಲಿ ಕೂತ್ಕೊಂಡು ಹೋರ್ತಿ, ನಾನು ಡಾಕ್ಟರ್ ಮಾಡ್ತಾ ಇದ್ದೀನಿ, ನಾನು ಇಂಜಿನಿಯರ್ ಮಾಡ್ತಾ ಇದ್ದೀನಿ ಅಂದವನು ಸಹಿತನು ತಂದೆ ತಾಯಿಗಳನ್ನ ಬಿಟ್ಟು ಹೋದವನು. ಯಾಕಂದರೆ ನಮ್ಮ ವೃದ್ಧಾಶ್ರಮದಲ್ಲಿ ಕೆಲವೊಂದು ಸಲ ನಾನು ಯೋಚನೆ ಮಾಡಿದೆ, ನಮ್ಮ ಮಠದಲ್ಲಿ ವೃದ್ಧಾಶ್ರಮನೇ ಮಾಡೋದು ಬೇಡ ಅಂತಂದು.
ಮುಚ್ಚಿಬಿಡೋಣ ಪೂರ್ತಿ ಅಂತ. ಯಾಕಂತಂದರೆ ತನ್ನ ಜೀವನವನ್ನೇ ಪೂರ್ತಿ ಮುಡುಪಾಗಿಟ್ಟಿರ್ತಾರೆ ಪೂರ್ತಿ, ತಮ್ಮ ಮಕ್ಕಳಿಗೋಸ್ಕರನೇ ಪೂರ್ತಿ, ಕೂಲಿ ನಾಲಿ ಎಷ್ಟು ಪೂರ್ತಿ ಅವ್ರಿಗೆ ಏನೇ ಕೇಳಿದ್ರೂ, ತಮ್ಮ ರಕ್ತವನ್ನು ಸುರಿಸಾದ್ರೂ ತಮ್ಮ ಮಕ್ಕಳಿಗೆ ಎಲ್ಲದನ್ನು ಕೊಡಿಸಿ ಉನ್ನತ ಶಿಕ್ಷಣವನ್ನು ಮಾಡ್ತಾರೆ. ಆ ಉನ್ನತ ಶಿಕ್ಷಣವನ್ನು ತೆಗೆಸ್ಕೊಂಡ ತಕ್ಷಣವೇ ತನ್ನ ತಾಯಿ ತಂದೆಯರನ್ನೇ ಕಡೆಗಣಿಸ್ಬಿಡ್ತಾನೆ. ಕಡೆಗಣಿಸಿ ನಾನು ಅಮೇರಿಕದಲ್ಲಿದ್ದೀನಿಮ್ಮ ಜಸ್ಟ್ ಅಷ್ಟೇ ಪೂರ್ತಿ, ಈಗ ಏನೋ ಪೂರ್ತಿ ಪೇಟಿಎಂ ಬಂದಿದೆ, ಗೂಗಲ್ ಟೀಮ್ ಬಂದಿದೆ, ಯಾವುದೋ ಒಂದು ಪೇಟಿಎಂ ಅಂತಂದು, ಆದರೆ ತನ್ನ ತಂದೆ ಬೆವರು ಸುರಿಸಿರೋ ಆನೆಗೆ ಬೆಲೆನ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಕಾಲದಲ್ಲಿ ನಾವು ಪ್ರತಿದಿನ ನ್ಯೂಸ್ನಲ್ಲಿ ನೋಡಿದ್ವಿ, ಕೊರೋನಾ ಬಂದಾಗ ಎಂತೆಂಥ ಕೆಲಸಗಳನ್ನು ಸಹಿತನು ಬಿಟ್ಟು ಮರು ವಾಪಸ್ ಈ ತವರ ಮನೆಗೆ ಬಂದರು ನಮ್ಮ ಭಾರತದ ಭೂಮಿಗೆ. ಆ ಒಂದು ಇದರಿಂದ ನನಗೆ ಖಂಡಿತ ಒಂದು ಹೆಮ್ಮೆ ಆಯಿತು. ಏನು ಅಂತಂದರೆ ಇದು ಕೊರೋನಾ ಒಂದು ಇಡೀ ಕುಟುಂಬಗಳನ್ನ ಒಂದು ಮಾಡಿತು. ಅತ್ಯಂತ ಬರ್ತಿ ಎಲ್ಲೋ ಇದ್ದ ಬರ್ತಿ ಮಗ ಸೊಸೆ ಮಗಳು ಅಳಿಯ ಎಲ್ಲರನ್ನೂ ಸಹಿತನು ಮತ್ತೆ ವಾಪಸ್ ಕರೆಸಿ ಒಂದು ಭಾರತ ಭೂಮಿನಲ್ಲಿ ಒಂದು ಸಂಬಂಧಕ್ಕೆ ಒಂದು ಅತೀ ಹೆಚ್ಚಿನ ಉತ್ತಮ ಬಾಂಧವ್ಯ ಇದೆ ಇಡೀ ನಮ್ಮ ಭಾರತ ಭೂಮಿನಲ್ಲಿ. ಇಡೀ ಜಗತ್ತಿನಲ್ಲಿ ನೀವು ಹೋಗಿ ಎಲ್ಲನೂ ಇದನ್ನು ಕೇಳಿ ಬರ್ತಿ, ಆಂಟಿ ಅಂಕಲ್ ಬರೀ ಇದರೊಳಗೆ, ಆದರೆ ನಮ್ಮ ಭಾರತ ಭೂಮಿನಲ್ಲಿ ತಂದೆ ತಾಯಿ ಕಕ್ಕ ಚಿಕ್ಕಪ್ಪ ದೊಡ್ಡಪ್ಪ ಅತ್ತೆ ಮಾವ ನೋಡಿ ಆ ಕರೆಯೋ ಇದರೊಳಗೆ ಬರ್ತಿ ಎಲ್ಲ ಈ ಐ ಟಿ ಬಿ ಟಿನಲ್ಲಿ. ಅದ್ರ ಮೇಲೆ ಬೆಂಗಳೂರಿನಲ್ಲಿ ಫುಲ್ಲು ಐ ಟಿ ಬಿ ಟಿ ಯಂತ್ರ ಫಾರಿನ್ ಸಂಸ್ಕೃತಿನ ಬರ್ತಿ ಮಾಡ್ತಾ ಇದ್ದಾರೆ. ಆ ಫಾರಿನ್ ಸಂಸ್ಕೃತಿನ ಈ ಕೊರೋನಾ ಬಂದು ಒಂದು ಮನುಷ್ಯನಿಗೆ ಪ್ರಕೃತಿ ಪಾಠ ಕಲಿಸ್ತು. ಮತ್ತು ನಾವುಗಳು ಇಂದಿನ ರೀತಿಯಿಂದ ನೋಡಿ ಬರ್ತಿ ಎಷ್ಟೋ ಬರ್ತಿ ಬಿ ಎಲ್ಲ ಮಾಡಿದವರು ಇವತ್ತಿನ ದಿನ ಬಿಟ್ಟು ಬರ್ತಿ ನ್ಯೂಸ್ನಲ್ಲೆಲ್ಲ ಬರ್ತಿ ನೀವುಗಳೆಲ್ಲ ತೋರಿಸಿದ್ರೆ ಅವರುಗಳು ವ್ಯವಸಾಯಕ್ಕಿಳಿದು ಮತ್ತೆ ಭೂಮಿನಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಿಂದ ಲಾಭವನ್ನು ಗಳಿಸ್ಬೋದು ಅಂತಂದು ತೋರಿಸಿದ್ದಾರೆ. ಹೀಗಾಗಿ ನಾವು ಈ ಕರೋನಾವನ್ನು ನೆಗೆಟಿವ್ ಆಗಿ ಋಣಾತ್ಮಕವಾಗಿ ಯೋಚನೆ ಮಾಡದಲ್ಲೇ ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. ಅಂದರೆ ಕರೋನಾ ಬರ್ತಿ ಎದುರಿಸುವಂಥ ಶಕ್ತಿ ನಮ್ಮ ಭಾರತ ಭೂಮಿನಲ್ಲಿ ಎಲ್ಲರಿಗೂ ಇದೆ. ವೀಕ್ಷಕ ಬಾಂಧವರು ಯಾರೂ ಸಹ ಬರ್ತಿ ಭಯಪಡೋ ಅಗತ್ಯವಿಲ್ಲ. ಯಾಕಂತಂದರೆ ಈ ಭಾರತ ಭೂಮಿ ಒಂದು ಪುಣ್ಯಕ್ಷೇತ್ರ, ಅನೇಕ ಋಷಿ ಮುನಿಗಳು ನಡೆದಾಡುವಂಥ ಜಾಗ. ಅದಕ್ಕೋಸ್ಕರ ನಮ್ಮ ವಿವೇಕಾನಂದರು ಬರ್ತೀವಿ ಹೇಳಿದ್ರು ಬರ್ತೀವಿ, ಸದೃಢ ಆಗಬೇಕು ನಮ್ಮ ಭಾರತ ಭೂಮಿ ಮುಂದುವರಿಬೇಕಂದರೆ ನಮ್ಮ ಯುವಶಕ್ತಿ ಯುವ ಪೀಳಿಗೆ ಅತ್ಯಂತ ಸದೃಢ ಆಗಬೇಕು. ಅದಕ್ಕೋಸ್ಕರನೇ ನೀವೆಲ್ಲರೂ ಬರ್ತೀವಿ ಧ್ಯಾನ ಯೋಗ ಮೆಡಿಟೇಷನ್ ಅದಕ್ಕಿಂತ ಹೆಚ್ಚಾಗಿ ನಮ್ಮ ವೀಕ್ಷಕ ಬಂಧುಗಳನ್ನಲ್ಲಿ ನಾನು ಕೇಳ್ತಾ ಇದ್ದೀನಿ, ನೀವೆಷ್ಟೇ ಬರ್ತೀವಿ ನಮ್ಮನ್ನು ಇದನ್ನು ಮಾಡಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆ ತಾಯಿ ತಂದೆ ಜೊತೆಯಲ್ಲಿ ಮಾತಾಡೋದನ್ನು ಕಲೀರಿ. ನೀವೆಷ್ಟೇ ಗಳಿಸಿ ಎಷ್ಟೇ ಕೋಟಿನಲ್ಲಿ ಇರಿ ಬರ್ತೀವಿ, ನೀವು ಯಾವುದೋ ಒಂದು ಪೂರ್ತಿ ಗರ್ಲ್ ಫ್ರೆಂಡ್ ಅಂತೆ ಬಾಯ್ ಫ್ರೆಂಡ್ ಅಂತೆ ಆ ಆಫೀಸರ್ ಅಂತೆ ಈ ಆಫೀಸರ್ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಂಡು ಅಣ್ಣ ಅಪ್ಪ ಅಂತಂದೇಳಿ ಇದನ್ನು ಮಾಡೋದಲ್ಲೇ ಬರ್ತಿ, ನಿಮ್ಮನ್ನು ಬರ್ತಿ ಭೂಮಿಗೆ ತಂದಿದ್ರಲ್ಲ ಅವ್ರಿಗೆ ಬರ್ತಿ ಅರ್ಧ ಗಂಟೆ ಮಾತಾಡಿ ನೋಡೋಣ ಬರ್ತಿ. ಒಂದು ಸಲ ಬರ್ತಿ ತಾಯಿ ಫೋನ್ ಮಾಡಿದಾಗ ನೀವು ಆಫೀಸ್ನಲ್ಲಿದ್ದೀನಿಮ್ಮ ಅಂತಂದೇಳಿ ಫೋನ್ ಇಟ್ಟಿದ್ರು. ಖಂಡಿತ ನೀವು ಇವತ್ತಿನ ದಿನ ನ್ಯೂಸ್ ನೋಡ್ತಾ ಇರ್ಬೋದು, ಯಾಕಂದರೆ ಕಳಕಳಿಯಿಂದ ಇವತ್ತು ಎಷ್ಟು ಬರ್ತಿ ಇದನ್ನು ಮಾಡ್ತಾ ಇದ್ದರೆ ಈ ಸಂಪೂರ್ಣ ನ್ಯೂಸ್ ಬರ್ತಿ. ವೀಕ್ಷಕ ಬಾಂಧವರೇ ಅದನ್ನು ಯೋಚನೆ ಮಾಡಿ, ಯಾಕಂದರೆ ಗುರುಗಳು ಹೀಗೆ ಹೇಳ್ತಾ ಇದ್ದಾರೆ ಅಂತಂದು ನೀವೆಲ್ಲ ಇದನ್ನು ಮಾಡ್ಬೋದು. ಕೂತ್ಕೊಂಡು ಯೋಚನೆ ಮಾಡಿ, ತಾಯಿ ತಂದೆಗಳನ್ನ ಇವತ್ತಿಂದ ಒಂದು ಪ್ರಾಕ್ಟೀಸ್ ಮಾಡಿ. ಇದೊಂದು ಕಳಕಳಿ ನೋಡಿ, ನಿಮ್ಮಲ್ಲಿ ಬದಲಾವಣೆಗಳು ಎಷ್ಟೊಂದು ಜನ ನಾವು ಮಠಕ್ಕೆ ಬರ್ತೀವಿ ನೋಡಿದಾಗ ಹುಡುಕೊಂಡು ಬರ್ತಾರೆ ನನಗೆ ಆ ಜಾತಕದಲ್ಲಿ ನೋಡಿ ಗುರುಗಳೇ ಏನು ದೋಷ ಆಗಿದೆ, ಏನು ದೋಷ ಆಗಿದೆ ಅಂತಂದರೆ ನೀವುಗಳು ಕೆಟ್ಟ ಕರ್ಮಗಳನ್ನ ಮಾಡಲಿಕ್ಕೆ ಬರ್ತೀವಿ ದೋಷ ಆಗಿದೆ. ನೀವು ಶುಭವನ್ನು ಮಾಡಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನ ಯೋಗ ಮೆಡಿಟೇಷನ್ ಮಾಡಿ ಎಲ್ಲದನ್ನು ಓರ್ತೀವಿ, ಒಳ್ಳೆ ವಿಚಾರಗಳನ್ನ ಮಾಡಿ ಒಳ್ಳೆಯದನ್ನೇ ಆಚರಣೆಗೆ ತರಲಿಕ್ಕೆ ಮಾಡಿ ಓರ್ತೀವಿ, ಕೈಲಾದಷ್ಟು ಜನರಿಗೆ ಓರ್ತೀವಿ ಅನ್ನದಾನವನ್ನು ಮಾಡಿ ಹಸಿವು ಓರ್ತೀವಿ. ಇವತ್ತಿನ ದಿನ ಎಲ್ಲದನ್ನು ನೋಡಿ ಓರ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಅರ್ಧ ಗಂಟೆ ತಾಯಿ ಮತ್ತು ತಂದೆಗಳ ಜೊತೆಯಲ್ಲಿ ಕುಳಿತು ಅವರ ಜೊತೆಯಲ್ಲಿ ಬೆರೀರಿ ಓರ್ತೀವಿ. ಯಾಕೆಂದರೆ ವಯಸ್ಸಾದ ತಂದೆ ತಾಯಿಗಳು ಮಕ್ಕಳಿದ್ದಂಗೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಕೆಲವೊಂದು ಸಲ ನಮ್ಮ ಮಠದಲ್ಲಿ ಬರ್ತೀನಿ, ನಾನು ಕೂತ್ಕೊಂಡು ಯೋಚನೆ ಮಾಡಿದ್ದೀನಿ ಈ ವೃದ್ಧಾಶ್ರಮವನ್ನು ಅದನ್ನು ನೋಡಿದಾಗ ಬರ್ತಿ. ಕೆಲವೊಂದು ಸಲ ಅವರು ಹೇಳ್ತಾರೆ ಗುರುಗಳೇ ನನ್ನ ಮಗ ಬರ್ತಿ ಬಿ ಎ ಮಾಡಿದ್ದಾನೆ ಅಮೇರಿಕದಲ್ಲಿ ಇದನ್ನು ಮಾಡ್ತಾ ಇದ್ದಾನೆ, ಆದರೆ ಏನು ಬಂತು ಯೂಸು? ಯೋಚನೆ ಮಾಡಿ ಓರ್ತು. ಆ ಒಂದು ಕಾರಣಕ್ಕೋಸ್ಕರ ಯಾವತ್ತೂ ತಂದೆ ತಾಯಿಗಳನ್ನ ಕೈ ಬಿಡಬೇಡಿ ಓರ್ತು. ಗುರುಗಳೇ ನೀವು ಈ ಹಿಂದೆ ಕರೋನಾ ಬಗ್ಗೆ ಹೇಳಿದ್ರಿ ಭವಿಷ್ಯ ಖಂಡಿತಪ್ಪ, ಈಗ ಅಂತ್ಯ ಏನು ಆಗುತ್ತೆ ಏನು ಆಗಲ್ಲ ಅನ್ನೋದನ್ನ ನೀವು ತಿಳಿಸ್ಕೊಬೇಕು. ಒಂದು ಪ್ರಕೃತಿನಲ್ಲಿ ಒಂದು ನಿಯಮ ಇದೆ, ಎಲ್ಲಿ ಜನನ ಇದೆ ಅಲ್ಲಿ ಒಂದು ಮರಣ ಅನ್ನೋದು ಓರ್ತೀವಿ. ಈ ಹುಟ್ಟು ಸಾವು ಅಂಟುಕೊಂಡು ಬಂದಂಗೆ ಈ ಕರೋನಾ ಅನ್ನೋದು ಓರ್ತೀವಿ. ಏಕೆ ಬಂತಂದರೆ ನಾವು ಮಾಡ್ತಾ ಇರುವ ಕೆಟ್ಟ ಕೆಲಸಗಳು,
ಅಂದರೆ ಪ್ರಕೃತಿ ವಿರುದ್ಧವಾಗಿ ದುರಾಸೆಯಿಂದ ಈ ಮಾನವ ಮುಂದುವರಿತಾ ಹೋಗ್ತಾನೆ. ಎಲ್ಲಿ ದುರಾಸೆ ಹೆಚ್ಚಾಗುತ್ತೋ ಅಲ್ಲಿ ಭಗವಂತ ದುರಾಸೆಯಿಂದ ಅವನನ್ನು ಸದ್ಮಾರ್ಗಕ್ಕೆ ತರಿಬೇಕಂದ್ರೆ ಕೆಲವೊಂದು ಹಿಂಗೆಲ್ಲ ಓರ್ತಿ ಸೃಷ್ಟಿ ಆಗ್ತಾ ಹೋಗ್ತವೆ. ಈ ಕೊರೋನಾ ಅನ್ನೋ ಮಹಾಮಾರಿ, ಈಗ ನೀವು ಕೇಳಿದ ಪ್ರಶ್ನೆ ಓರ್ತಿ, ಕೊರೋನಾನ ಮುಂಚಿತವಾಗಿ ನಾವುಗಳು ಸಹ ನುಡಿದ್ವಿ. ಕಾರಣ ನಾವುಗಳು ನುಡಿದ್ವಿ ಅನ್ನೋದಕ್ಕಿಂತನೂ ನಮ್ಮ ಭಾರತ ನುಡಿತು. ಏಕೆಂದರೆ ನಮ್ಮ ವಿವೇಕಾನಂದರು ಹೇಳಿದ್ರು ಓರ್ತಿ, ನಮ್ಮ ಭಾರತ ನುಡಿತು. ಕಾರಣ ಓರ್ತಿ ಈ ಜ್ಯೋತಿಷ್ಯ, ಏಕಂತಂದರೆ ಇದು ನಮ್ಮ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಆಸ್ತಿಯಲ್ಲ, ಯಾರ ಆಸ್ತಿನೂ ಸಹ ಅಲ್ಲ. ಓರ್ತಿ ಪ್ರತಿಯೊಬ್ಬ ಋಷಿ ಮುನಿಗಳು ಹಿಂದಿನ ಕಾಲದಲ್ಲಿ ಕೂತ್ಕೊಂಡು ಓರ್ತಿ ಅನಾದಿ ಕಾಲದಲ್ಲಿ ಈಗೆಲ್ಲ ಓರ್ತಿ ಅಮೇರಿಕದಿಂದ ಹಿಡಿದು ಅನೇಕ ರಾಷ್ಟ್ರಗಳು ಹೇಳ್ತಾ ಇದ್ದಾವೆ ಓರ್ತಿ ನಾವು ಶಿಕ್ಷಣದಲ್ಲಿ ಮುಂದುವರೆದಿದ್ದೀವಿ ಅಂತಂದು. ಆದರೆ ತಿರುವಿ ನೋಡಿ ಓರ್ತಿ ಸಮಸ್ತ ವೀಕ್ಷಕ ಬಂಧುಗಳೇ, ನಮ್ಮ ಭಾರತದ ಇತಿಹಾಸವನ್ನು ಯಾರು ಇನ್ನೂ ಬೇಟೆಯಲ್ಲಿ ಬೇಟೆಯನ್ನು ಮಾಡ್ತಾ ಇದ್ದರು ಬೇರೆ ಎಲ್ಲ ಇದು ದೇಶಗಳಲ್ಲಿ. ಆದರೆ ನಾವು ಆ ಟೈಮ್ನಲ್ಲಿ ಗುರುಕುಲವನ್ನು ಬರ್ತಿ ಪ್ರಾರಂಭ ಮಾಡಿ ಇಡೀ ಜಗತ್ತಿಗೆ ಶಿಕ್ಷಣವನ್ನು ಬರ್ತಿ ಕಲಿಸಿಕೊಟ್ಟಿದ್ದು ಏಕೈಕ ಗುರು ಅಂತಂದರೆ ನಮ್ಮ ಭರತನಾಡು. ಹೀಗಾಗಿ ಅನೇಕ ಶಾಸ್ತ್ರಗಳು ನಮ್ಮ ಭರತನಾಡಿನಲ್ಲಿ ಹುಟ್ಟಿದ್ದಾವೆ, ಜನ್ಮ ತಾಳಿದ್ದಾವೆ. ಅವ್ರನ್ನ ಕೂತ್ಕೊಂಡು ಓದಿ. ಯಾಕಂದರೆ ಇವತ್ತಿನ ದಿನ ಪ್ರತಿಯೊಬ್ಬ ಮನುಷ್ಯರು ಜ್ಯೋತಿಷ್ಯ ಅಂತಂದರೆ ಕೀಳಾಗಿ ಮಠದಲ್ಲಿ ನೋಡ್ತಾರೆ. ಏಕೆಂದರೆ ಹಿಂದೆ ರಾಜಗುರುಗಳಾಗಿ ಜ್ಯೋತಿಷ್ಯವನ್ನು ಕಲಿತವರು ಇದ್ದರು. ಅಂದರೆ ಜ್ಯೋತಿಷ್ಯ ಅಂತಂದರೆ ಏನಂತಂದರೆ ಜ್ಯೋತಿ ಅಂತಂದರೆ ಬೆಳಕು, ಇಷ್ಯ ಅಂತಂದರೆ ಕತ್ತಲಿನಿಂದ ಬೆಳಕಿನಡೆಗೆ ಹೋಗು ಅಂತಂದೇಳಿ ಜ್ಯೋತಿಷ್ಯ ಹೇಳುತ್ತೆ. ಅಂದರೆ ಈಗಿನ ಕಾಲದಲ್ಲಿ ಕೆಲವೊಬ್ಬ ಜ್ಯೋತಿಷಿಗಳು ಓರ್ತಿ ಎದರಿಕೆಯನ್ನು ಹುಟ್ಟಿಸ್ತಾ ಇದ್ದಾರೆ, ಅದು ತಪ್ಪು. ಆದರೆ ಜ್ಯೋತಿಷ್ಯ ಇರೋದು ಸತ್ಯ. ಆದರೆ ಜ್ಯೋತಿಷಿಗಳು ಮಾತ್ರ ಅಧ್ಯಯನದಲ್ಲಿ ಸುಳ್ಳಾಗ್ತಾ ಇದ್ದಾವೆ. ಯಾಕಂತಂದರೆ ಕಲಿಯೋ ಬೇಕಾದ್ರೆ ಕೆಲವೊಂದು ರೀತಿಯಿಂದ ವಿದ್ಯಾರ್ಥಿಗಳು ಸ್ವಲ್ಪ ಕಲಿಬೋದು, ಜಾಸ್ತಿ ಕಲಿಬೋದು. ಹೀಗೆ ಫಸ್ಟ್ ಕ್ಲಾಸು, ಸೆಕೆಂಡ್ ಕ್ಲಾಸು, ಥರ್ಡ್ ಕ್ಲಾಸು ಹೆಂಗೆ ಓರ್ತಿ ಒಂದು ಯೂನಿವರ್ಸಿಟಿ ಇದ್ದಂಗೆ ಹೆಂಗೆ ತೇರ್ಗಡೆ ಆಗ್ತಾರೋ ಹಾಗಾಗಿ. ಆದರೆ ಜ್ಯೋತಿಷ್ಯ ಮಾತ್ರ ಖರಾಬರ್ತಿ, ನೂರಕ್ಕೆ ನೂರರಷ್ಟು ಸತ್ಯವಾದ ಒಂದು ವಿಜ್ಞಾನ. ಈ ವಿಜ್ಞಾನದಲ್ಲಿ ಪ್ರತಿಯೊಂದೂ ಸಹ ತಿಳಿಸ್ತಾರೆ. ಇದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಎನಗಿಂತ ಕಿರಿಯರಿಲ್ಲ, ನಿಮಗಿಂತ ಹಿರಿಯರಿಲ್ಲ ಬಂಧುಗಳೇ ಓರ್ತಿ. ಏಕೆಂದರೆ ನಾನು ಹೇಳಿದ್ದು ಸುಳ್ಳು ಓರ್ತಿ. ಯಾಕಂತಂದರೆ ನಾವುಗಳು ಎಲ್ಲಿ ಹೇಳಿದ್ದು ಅಂತಂದರೆ ಹಗಲು ರಾತ್ರಿ ನಾವುಗಳು ಚಿಕ್ಕೋರಿದ್ದಾಗ ನಮ್ಮ ಚನ್ನಬಸವ ಶಿವಾಚಾರ್ಯ ಸ್ವಾಮಿಗಳು ಹೊಡಿತಿದ್ರು ಜ್ಯೋತಿಷ್ಯನ ಕಲಿಬೇಕಾರೆ. ಅವರು ಆವತ್ತಿನ ದಿನ ಕಲಿಸಿರೋ ಆ ವಿದ್ಯೆಗೆ ಆ ಪ್ರತಿಯೊಂದೂ ಸಹ ಹೇಳುವಂಥ ಶಕ್ತಿ ಜ್ಯೋತಿಷ್ಯಕ್ಕಿದೆಯಮ್ಮ. ಆ ಜ್ಯೋತಿಷ್ಯದಿಂದ ನಾವುಗಳು ಪ್ರತಿಯೊಂದನ್ನು ನಿಖರವಾಗಿ ಹೇಳುವಂಥ ಶಕ್ತಿ ಇದೆ. ಓಕೆ ಗುರುಗಳೇ, ಈಗ 2021 ಹೊಸ ವರ್ಷ ಬರ್ತಾ ಇದೆ. ಆ ವರ್ಷದ ಈ 2021ರ ಬಗ್ಗೆ ಭವಿಷ್ಯ ಏನು ಹೇಳ್ತೀರಿ? ಸಮಸ್ತ ವೀಕ್ಷಕ ಬಂಧುಗಳಿಗೆ ಹೊಸ ವರ್ಷದ ಶುಭಾಶಯಗಳು. ಆದರೆ ಹೊಸ ವರ್ಷದ ಯಾವ ಹೊಸ ವರ್ಷ ಅಂತಂದರೆ ಇಂಗ್ಲೀಷಿನ ಹೊಸ ವರ್ಷ. ಯಾಕಂತಂದರೆ ನಾವು ಅನಾದಿ ಕಾಲದಿಂದ ನಮ್ಮ ಪಟ್ಟಾಧಿಕಾರ ಆದಾಗಿಂದನೂ ನಾವು ಹೇಳ್ತಾ ಇದ್ದೀವಿ, ಇದು ವಿವೇಕಾನಂದರು ಹೊರತಿಯಿಂದ ಹೇಳ್ತಾ ಇದ್ದೀವಿ, ನಮ್ಮ ಹೊಸ ವರ್ಷ ಯುಗಾದಿ ಯಾವತ್ತೂ. ಆದರೆ ಇದು ಕ್ಯಾಲೆಂಡರ್ನಗೋಸ್ಕರ ಬರ್ತೀವಿ, ಒಂದು ಇಂಗ್ಲೀಷಿನ ಬರ್ತೀವಿ ಇದ್ದಕ್ಕೋಸ್ಕರನೇ ಆ ಕ್ಯಾಲೆಂಡರ್ಗೋಸ್ಕರ ನಿಮ್ಮೆಲ್ಲರಿಗೂ ಶುಭಾಶಯ ಹೇಳ್ತಾ ಇದ್ದೀವಿ. ಆದರೆ ಈ ಹೊಸ ವರ್ಷದಲ್ಲಿ ನೀವುಗಳೆಲ್ಲರೂ ಜಾಗ್ರತೆಯಿಂದ ಇರಬೇಕು. ಏಕೆಂದರೆ ಇನ್ನೂ ಕೊರೋನಾ ಮಹಾಮಾರಿ ಇದೆ, ಸಾಮಾಜಿಕವಾಗಿ ಅಂತರವನ್ನು ಕಾಯ್ದುಕೊಳ್ಳಿ. ನಿಮ್ಮ ಮನೆಯಲ್ಲೇ ನೀವು ಹೊಸ ವರ್ಷನ ಆಚರಣೆಯನ್ನು ಮಾಡಿ ಸಂಭ್ರಮವನ್ನು ಪಡಿ. ಆದರೆ ಯುಗಾದಿನಲ್ಲಿ ಮಾತ್ರ ಇಡೀ ಕುಟುಂಬದವರು ಎಲ್ಲರೂ ಸೇರಿ ನೋಡಿ, ನಮ್ಮ ಹೊಸ ವರ್ಷ ಭಾರತ ಅದನ್ನು ತೋರಿಸ್ತೆ, ಎಲ್ಲ ಮಾವು ಬೇವು ಎಲ್ಲ ನೋಡಿ ಬರ್ತೀವಿ. ಆ ಯುಗಾದಿ ಬಂದಾಗ ಹಸಿರು ತೋರಣಗಳನ್ನ ಹೂಗಳನ್ನ ಬಿಟ್ಟು ತೋರಿಸ್ತೆ ಬರ್ತೀವಿ. ಹೀಗಾಗಿ ಹೊಸ ವರ್ಷನ ನಮಗೆ ಪ್ರಕೃತಿನೇ ಇದನ್ನು ಮಾಡುತ್ತೆ. ಈ 2021ರ ಒಂದು ಭವಿಷ್ಯವನ್ನು ನೋಡಿದಾಗ ತುಂಬ ಚೆನ್ನಾಗಿದೆ. ಈ ಕೊರೋನಾ ಮಹಾಮಾರಿ ಎಲ್ಲ ಹೋಗುತ್ತೆ. ಸಾಧಾರಣವಾಗಿ ಈ ಆಗಸ್ಟಿನ ನಂತರ, ಬರೋ ಆಗಸ್ಟಿನ ನಂತರ ಆರ್ಥಿಕವಾಗಿ ಚೇತರಿಕೆಯನ್ನು ಕಾಣ್ತೀವಿ. ಆದರೆ ಇದು ನ್ಯೂಮರಾಲಜಿ ಪ್ರಕಾರ ಇದನ್ನು 5 ಪ್ರತಿನಿಧಿಸ್ತಾನೆ ಬುಧ. ಹೀಗಾಗಿ ಈ ಇದರೊಳಗೆ ಅನೇಕ ಕಲಾವಿದರು, ಸಂಗೀತಗಾರರು, ಅನೇಕ ಬುದ್ಧಿ ಅಂದರೆ ಇಂಜಿನಿಯರ್ಸ್ ಇರಲಿ ಓರ್ತಿ. ಇನ್ನೊಂದು ಹೇಳಬೇಕಂತಂದರೆ ಸುಪ್ರಸಿದ್ಧವಾಗಿ ಒಬ್ಬ ಮ್ಯೂಸಿಷಿಯನ್ ಓರ್ತಿ, ಇಲ್ಲಾಂದರೆ ಕಲಾವಿದರು ಓರ್ತಿ, ಅತ್ಯಂತ ಉನ್ನತವಾದ ಕಲಾವಿದರು ಓರ್ತಿ ಈ ವರ್ಷದಲ್ಲಿ ನಾವು ಕಳ್ಕೊಳ್ಳೋಂಥ ಭೀತಿ ಉಂಟಾಗುತ್ತೆ. ಈ ರಾಜಕೀಯದಲ್ಲಿ ಇರೋರಿಗೆ ಏನು ಹೇಳ್ತೀರಾ? ರಾಜಕೀಯದಲ್ಲಿ ಈ ಬುಧ ಅಂತಂದರೆ ಒಳ್ಳೆಯ ಬುದ್ಧಿಯನ್ನು ಕೊಡ್ತಾನೆ, ಸನ್ಮಾರ್ಗದಲ್ಲಿ ನಡೆಸ್ತಾನೆ. ರಾಜಕೀಯವಾಗಿ ಇನ್ನು ನಮ್ಮ ರಾಜ್ಯದಲ್ಲಿ ಸ್ಥಿರವಾಗಿರುತ್ತೆ, ಮುಂದುವರಿಯುತ್ತೆ, ಯಾವುದೇ ರೀತಿಯಿಂದ ಆತಂಕ ಇಲ್ಲ. ಅನೇಕ ಈ ಆಗಸ್ಟಿನ ನಂತರ ಕೆಲವೊಂದು
ಪ್ರಾಕೃತಿಕ ವಿಕೋಪಗಳು ಆಗುವಂಥ ಸನ್ನಿವೇಶಗಳು ಬರುತ್ತೆ, ಜಲಪ್ರವಾಹ, ಅನೇಕ ಜಾಗತಿಕವಾಗಿ ಭೂಕಂಪಗಳು ಆಗುವಂಥ ಸಂಭವಗಳು ಇರುತ್ತವೆ. ಆದರೆ ನಮ್ಮ ಭಾರತ ಖಂಡ ಭೂಮಿಗೆ ಯಾವುದೇ ರೀತಿಯಿಂದ ಅಪಾಯ ಇಲ್ಲ. ಆದ್ದರಿಂದ ಎಲ್ಲರೂ ಓರ್ತೀವಿ, ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದನ್ನೇ ಮಾಡಿ. ಗುರುಗಳೇ, ಇಷ್ಟೊತ್ತು ನೀವು ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ನಮ್ಮ ಜೊತೆಗೆ ನಿಮ್ಮೆಲ್ಲ ವಿಷಯಗಳನ್ನ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಶರಣ ಶರಣಾರ್ಥಿಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರ ವಿಶೇಷ ಅತಿಥಿಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇವೆ. ವೀಕ್ಷಕರೇ, ನೀವಿನ್ನೂ ಸಂಪೂರ್ಣ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮರೆಯಬೇಡಿ. ಧನ್ಯವಾದಗಳು.